ಸತ್ಯ ತಮ್ಮ ಕಣ್ಣುಗಳನ್ನು ಮುಚ್ಚಿ ಇಂದು ರಾತ್ರಿ ಒಂದು ದೊಡ್ಡ ಧೈರ್ಯಶಾಲಿ ಸಾಹಸಕ್ಕಾಡಿ ಬಯಸಿದರು. ಜಗತ್ತು ತಿರುಗಲು ಪ್ರಾರಂಭಿಸಿತು. ಅವರ ಆರಾಮದಾಯಕ ಕೋಣೆಯನ್ನು ನೇರಳೆ ಮತ್ತು ಹಸಿರು ಬೆಳಕಿನ ಹೊಳಪಾಡಿ ಪರಿವರ್ತಿಸಿತು. ಇದ್ದಕ್ಕಿದ್ದಂತೆ ಸತ್ಯ ಮೃದುವಾದ ಪಾಚಿಯ ನೆಲದ ಮೇಲೆ ನಿಧಾನವಾಗಿ ಇಳಿದರು. ಗಾಳಿಯು ಸಿಹಿಯಾಗಿ ವಾಸನೆ ಬೀರುತ್ತಿತ್ತು ಮತ್ತು ತಂಪಾಗಿತ್ತು. ದೈತ್ಯ ಅಣಬೆಗಳು ಪ್ರಕಾಶಮಾನವಾದ ದೀಪಗಳಂತೆ ಹೊಳೆಯುತ್ತಿದ್ದವು. ಊಹಿಸಬಹುದಾದ ಪ್ರತಿಯೊಂದು ಬಣ್ಣದಲ್ಲಿ ನೆರಳುಗಳನ್ನು ವಿತ್ತರಿಸುತ್ತಿದ್ದವು. ಸತ್ಯ ಪಿಸುಗುಟ್ಟಿದರು. ಎಂತಹ ಸುಂದರ ಸ್ಥಳ! ಆದ್ರೆ ಎಲ್ಲರೂ ಎಲ್ಲಿದ್ದಾರೆ? ಒಂದು ಪುಟ್ಟ ಪ್ರಕಾಶಮಾನವಾದ ಬೆಳಕು ಅವರ ಕಿವಿಯ ಪಕ್ಕದಿಂದ ಸಾಗಿತು. ಅದರ ಹಿಂದೆ ನೀಲಮಣಿ ಜಾಡನ್ನು ಬಿಟ್ಟಿತು. ಅದು ಅವರ ಮುಂದೆಯೇ ಸುಳಿದಾಡಿತು. ನಮಸ್ಕಾರ, ನಾನು ದೀಪು ಮತ್ತು ನಾನು ಕಳೆದುಹೋದ ಕನಸುಗಳಿಗೆ ಮಾರ್ಗದರ್ಶನ ನೀಡುತ್ತೇನೆ. ದೀಪು ತನ್ನ ಪುಟ್ಟ ಕನ್ನಡಕವನ್ನು ಸರಿಪಡಿಸಿಕೊಂಡ. ನೀವು ಗುನುಗುನಿಸುವ ಜಲಪಾತವನ್ನು ಹುಡುಕುತ್ತಿದ್ದೀರಾ, ಅಲ್ಲವೇ? ಸತ್ಯ ನಕ್ಕರು. ನನ್ನ ಕನಸಿನ ಸಾಹಸ ನಿಜವಾಗಬೇಕು. ಜಲಪಾತವು ಸಹಾಯ ಮಾಡಬಹುದೇ? ದೀಪು ಮುನ್ನುಗ್ಗಿದ. ಇದು ಎಲ್ಲಾ ಆಶಯಗಳ ಸತ್ಯವನ್ನು ಹೊಂದಿದೆ. ನನ್ನ ಬೆಳಕನ್ನು ಅನುಸರಿಸಿ. ಅವರು ಯಾರ ಎಲೆಗಳು ಶಾಂತವಾದ ಗುನುಗುನಿಸುವ ರಾಗವನ್ನ ಹಾಡುತ್ತಿದ್ದವೋ ಅಂತಹ ಮರಗಳನ್ನು ದಾಟಿ ನಡೆದರು. ಅವರು ಸೆರೆಹಿಡಿದ ನಕ್ಷತ್ರದ ಬೆಳಕಿನಿಂದ ಮಿನುಗುತ್ತಿದ್ದ ಹೂವುಗಳನ್ನು ಸುತ್ತಿಕೊಂಡು ಹೆಜ್ಜೆ ಹಾಕಿದರು. ದಾರಿಯು ಕಡಿದಾಗಿದ್ದು ಅವರನ್ನು ಜಾರುವ ಪಚ್ಚೆ ಬಣ್ಣದ ಬೆಟ್ಟದ ಮೇಲೆ ಕರೆದೊಯ್ಯಿತು. ದೀಪು ನಿಧಾನವಾದ. ಕೇಳಿ, ಜಲಪಾತ ಹತ್ತಿರದಲ್ಲಿದೆ. ಧುಮ್ಮಿಕ್ಕುವ ನೀರಿನ ಶಬ್ದ ನಿಮಗೆ ಕೇಳುತ್ತಿದೆಯೇ? ಅವರು ಶಿಖರವನ್ನು ತಲುಪಿದರು. ಅಲ್ಲಿ ಆಳವಾದ ಮಂಜಿನ ಕಂದರವನ್ನು ಕಂಡರು. ನಾವಿದನ್ನು ದಾಟಬೇಕು ಸತ್ಯ. ಕೆಳಗಿನ ಖಾಲಿ ಜಾಗದ ಮೇಲೆ ಅಲುಗಾಡುವ ಕಲ್ಲುಗಳ ಶಿಥಿಲವಾದ ಸೇತುವೆ ಹರಡಿತ್ತು. ಸತ್ಯ ಭಯದಿಂದ ನಡುಗಿದರು. ಇದು ತುಂಬಾ ದೂರದಲ್ಲಿದೆ. ನಾನು ಬೀಳಬಹುದು. ದೀಪು ನಿಧಾನವಾಗಿ ಮಾತನಾಡಿದ. ಸತ್ಯವು ಧೈರ್ಯದಲ್ಲಿ ಕಂಡುಬರುತ್ತದೆ, ಬೀಳುವುದರಲ್ಲಿ ಅಲ್ಲ. ಆಳವಾದ ಉಸಿರು ತೆಗೆದುಕೊಂಡು ಸತ್ಯ ತಮ್ಮ ಒಂದು ಸಣ್ಣ ದೃಢ ಹೆಜ್ಜೆಯನ್ನು ಮೊದಲ ಅಲುಗಾಡುವ ಕಲ್ಲಿನ ಮೇಲೆ ಇಟ್ಟರು. ಹೆಜ್ಜೆ ಹೆಜ್ಜೆ ಇಡುತ್ತಾ ತಮ್ಮ ಕೆಳಗಿರುವ ಕಲ್ಲಿನ ಮೇಲೆ ಮಾತ್ರ ಗಮನ ಕೇಂದ್ರೀಕರಿಸಿ ಅವರು ಅಂತರವನ್ನು ದಾಟಿದರು. ಇನ್ನೊಂದು ಬದಿಯಲ್ಲಿ ಗಾಳಿಯು ಹೊಳೆಯಿತು ಮತ್ತು ದುಮ್ಮಿಕ್ಕುವ ನೀರಿನ ಶಬ್ದ ಜೋರಾಯಿತು. ಅವರು ತೂಗಾಡುವ ಹೊಳೆಯುವ ಬಳ್ಳಿಗಳ ಪರದೆಯನ್ನು ತಳ್ಳಿಹಾಕಿ ಅದನ್ನು ನೋಡಿದರು. ಗುನುಗುನಿಸುವ ಜಲಪಾತವು ನೀರಿನಿಂದ ಮಾಡಲ್ಪಟ್ಟಿರಲಿಲ್ಲ. ಬದಲಿಗೆ ಶುದ್ಧ, ಹರಿಯುವ ನಕ್ಷತ್ರದ ಬೆಳಕಿನಿಂದ ಕೂಡಿತ್ತು. ಬೆಳಕಿನಿಂದ ಒಂದು ಸೌಮ್ಯವಾದ ಧ್ವನಿ ಕೇಳಿಬಂತು. ಮಗುವೆ, ನೀವು ಯಾವ ಸತ್ಯವನ್ನು ಬಯಸುತ್ತೀರಿ? ಸತ್ಯಗೆ ಅಂತಿಮವಾಗಿ ಅರ್ಥವಾಯಿತು. ಸತ್ಯವೇನೆಂದರೆ, ನನ್ನದೇ ಆದ ಸಾಹಸಗಳಿಗೆ ನಾನು ಸಾಕಷ್ಟು ಧೈರ್ಯಶಾಲಿ. ನಕ್ಷತ್ರದ ಬೆಳಕು ಉಬ್ಬಿ ಸತ್ಯರನ್ನು ಬೆಚ್ಚಗಿನ ಸಮಾಧಾನಕರ ಆಲಿಂಗನದಲ್ಲಿ ಸೇರಿಸಿತು. ದೀಪು ಕಣ್ಣು ಮಿಟುಕಿಸಿದ. ಈಗ ನೀನು ಸತ್ಯದ ಬೆಳಕನ್ನು ನಿನ್ನೊಳಗೆ ಹೊತ್ತಿದ್ದೀಯ ಪುಟ್ಟ ಕನಸುಗಾರ್ತಿ. ವರ್ಣರಂಜಿತ ಕನಸಿನ ಕಾಡು ಮಸುಕಾಗಲು ಪ್ರಾರಂಭಿಸಿತು. ನೇರಳೆ ಮತ್ತು ಹಸಿರು ಮಂಜಿನಲ್ಲಿ ತಿರುಗುತ್ತಾ ಹಿಂತಿರುಗಿತು. ಸತ್ಯಗೆ ಒಂದು ಮೃದುವಾದ ಏಟು ಅನುಭವವಾಯಿತು. ದಿಢೀರನೆ ಅವರ ತಲೆಯ ಕೆಳಗೆ ದಿಂಬು ಸಿಕ್ಕಿತು. ಸತ್ಯ ಎಚ್ಚರವಾಯಿತು. ಕನಸಿನ ಸತ್ಯವನ್ನು ತಮ್ಮ ಹೃದಯದಲ್ಲಿ ಅನುಭವಿಸುತ್ತಾ ಅವರು ಸಿದ್ಧರಾಗಿದ್ದರು.